Hello everyone, welcome to LMS. Today's session is determination of stadia constants. Stadia constants are also called tachyometric constants. There are two types of tachyometric constants. One is multiplying constant denoted by K and another one is additive constant denoted by C. Myself, Soumya A, lecturer in Civil Engineering Department, Karnataka Polytechnic, Mangaluru. सो टैक्योमीटर कॉन्स्टेंट्स ना फाइंड आउट टैक्योमीटर इंस्ट्रूमेंट ना फील्ड अल्ली यूज मड़ोकिन्न मुंचे आ टैक्योमीटर कॉन्स्टेंट्स के मत्ते सी वैल्यू एष्टिदे अंत फाइंड आउट फील्ड ऑब्जर्वेशन्स ना यूज मड्कोंडु कैलकुलेशन माडिद्रे टैक्योमेट्रिक कॉन्स्टेंट्स एष्टिदे आ इंस्ट्रूमेंट ना कॉन्स्टेंट एष्टिदे अंत नमगे गोत्तागुत्ते सो इंस्ट्रूमेंट ई एक्सपेरिमेंट ना कंडक्ट माडोदक्के ना हे कंडक्ट माड़ा स्टडी माड़ा एम आफ द एक्सपेरिमेंट टू डिटर्मिन द स्टेडिया कॉन्स्टेंट्स यूजिंग टैक्योमीटर इंस्ट्रूमेंट्स रिक्वायर्ड टैक्योमीटर और थियोडोलाइट थियोडोलाइट ना टैक्योमीटर अल्लू कूड़ा यूज माड़बहुदु थियोडोलाइट अल्ली स्टेडिया हेर्स इदे ओंदु टॉप अल्ली इरुत्ते इन्नोंदु बॉटम स्टेडिया हेर्स अंद्रे टॉप अंद्रे इल्ली क्रॉस हेर ना मेलगडे ओंदु क्रॉस हेर ना केळगडे ओंदु स्टेडिया हेर्स इरुत्ते आ स्टेडिया हेर्स रीडिंग्स ना नोडिकोंडु नावु टैक्योमीटर आगि नावु अदन्न यूज माड्बहुदु अदु फिक्स माड्लिक्के ट्रैपॉड स्टैंड बेकु डिस्टेंस ना मेजर माडोदक्के चेन आर टेप यूज माड्बहुदु लेवलिंग स्टफ एंड पिक्स इंस्ट्रूमेंट्स रिक्वायर्ड टैक्योमीटर ट्रैपॉड स्टैंड मेटालिक टेप पिक्स एंड लेवलिंग स्टफ So this is the diagram for this experiment. Here A is the theodolite station and another B station is the last station which is located at known distance. So means say A to B distance is known. One particular distance alli B point na locate madidivi. Now illi 120 meter distance alli now B na locate madidivi. Hage pegs 1 2 3 4 5 6 ಈಚ್ ಪೆಗ್ ನ ಕೂಡ ಈಕ್ವಲ್ ಈಕ್ವಲ್ ಡಿಸ್ಟೆನ್ಸ್ ಅಲ್ಲಿ ಮಾರ್ಕ್ ಮಾಡಿದ್ದೀವಿ ಸೊ ನಾವಿಲ್ಲಿ 20 20 20 ಮೀಟರ್ ಡಿಸ್ಟೆನ್ಸ್ ಗೆ ಪೆಗ್ ನ ನಾವು ಇನ್ಸರ್ಟ್ ಮಾಡಿದ್ದೀವಿ ರೀಡಿಂಗ್ಸ್ ನ ನೋಡುವಾಗ ಟಾಪ್ ಹೇರ್ ರೀಡಿಂಗ್ ಮಿಡ್ಲ್ ರೀಡಿಂಗ್ ಬಾಟಮ್ ಹೇರ್ ರೀಡಿಂಗ್ ನ ನಾವು ನೋಡಬೇಕು ಪ್ರೊಸೀಜರ್ ಸೆಟ್ ಅಪ್ ದ ಟ್ಯಾಕ್ಯೋಮೀಟರ್ ಅಟ್ ಸ್ಟೇಷನ್ ಎ ಅಂಡ್ ಲೆವೆಲ್ ಇಟ್ ಇನ್ ಎ ಫೇರ್ಲಿ ಲೆವೆಲ್ ಗ್ರೌಂಡ್ ಒಂದು ಪ್ರಾಪರ್ ಫ್ಲಾಟ್ ಆಗಿರುವಂತ ಗ್ರೌಂಡ್ ಅಲ್ಲಿ ಇನ್ಸ್ಟ್ರೂಮೆಂಟ್ ನ ನಾವು ಅದನ್ನ ಸೆಟ್ಅಪ್ ಮಾಡಬೇಕು ದಟ್ ಈಸ್ ದ ಸ್ಟೇಷನ್ ಎ ಸೆಲೆಕ್ಟ್ ಅನದರ್ ಪಾಯಿಂಟ್ ಬಿ ಸೇ 120 ಮೀಟರ್ ಫ್ರಮ್ ಎ ಇಂದ 120 ಮೀಟರ್ ಡಿಸ್ಟೆನ್ಸ್ ಗೆ ನಾವು ಬಿ ಪಾಯಿಂಟ್ ನ ಸೆಲೆಕ್ಟ್ ಮಾಡಿ ಲೊಕೇಟ್ ಮಾಡಿದೀವಿ ಡ್ರೈವ್ ಪೆಕ್ಸ್ ಅಟ್ ಯೂನಿಫಾರ್ಮ್ ಇಂಟರ್ವಲ್ ಸೇ 20 ಮೀಟರ್ ಅಲಾಂಗ್ ಎ ಬಿ ಎಬಿ ಡೈರೆಕ್ಷನ್ ಅಲ್ಲಿ ಪೆಕ್ಸ್ ನ ನಾವು ಈಚ್ 20 20 ಮೀಟರ್ ಡಿಸ್ಟೆನ್ಸ್ ಗೆ ಪೆಕ್ಸ್ ನ ನಾವು ಇನ್ಸರ್ಟ್ ಮಾಡಿದೀವಿ ಹಾಗೆ ಪೆಕ್ ನ ಇನ್ಸರ್ಟ್ ಮಾಡಿ ನಾವು ಅದನ್ನ 1 2 3 4 5 6 ಪೆಕ್ಸ್ ಅಂತ ನಾವು ಡಿನೋಟ್ ಮಾಡ್ತೇವೆ ಲಾಸ್ಟ್ ಪೆಗ್ 6 ಸ್ಟೇಷನ್ ಬಿ ಅಲ್ಲಿ ಲೊಕೇಟ್ ಮಾಡಬೇಕು ಕೀಪ್ ದ ಸ್ಟಾಫ್ ಆನ್ ದ ಪೆಗ್ 1 ಪೆಗ್ 1 ಅಲ್ಲಿ ಲೆವೆಲಿಂಗ್ ಸ್ಟಾಫ್ ನ ಇಟ್ಕೊಂಡು ಸ್ಟಾಫ್ ಇಂಟರ್ಸೆಪ್ಟ್ ಎಷ್ಟು ಬರುತ್ತೆ ಅಂತ ನೋಡಬೇಕು ಅದು S1 ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅಂದ್ರೆ ಟಾಪ್ ಹೇರ್ ರೀಡಿಂಗ್ ಮೈನಸ್ ಬಾಟಮ್ ಹೇರ್ ರೀಡಿಂಗ್ ಮಾಡಿದ್ರೆ ಸ್ಟಾಫ್ ಇಂಟರ್ಸೆಪ್ಟ್ ಸಿಗುತ್ತೆ ಹಾಗೆ ಈಚ್ ಪೆಗ್ಗಲ್ಲೂ ಕೂಡ ಸ್ಟಾಫ್ನ ಇಟ್ಕೊಂಡು ಸ್ಟಾಫ್ ಇಂಟರ್ಸೆಪ್ಟ್ನ ನಾವು ಲೊಕೇಟ್ ಮಾಡಬೇಕು ಈ ಸ್ಟಾಫ್ ರೀಡಿಂಗ್ ನೋಡುವಾಗ ಲೈನ್ ಆಫ್ ಸೈಟು ಹಾರಿಜಾಂಟಲ್ ಆಗಿ ಇರಬೇಕು ಸಿಮಿಲರ್ಲಿ ಒಬ್ಟೈನ್ ದ ಸ್ಟಾಫ್ ಇಂಟರ್ಸೆಪ್ಟ್ಸ್ S2 S3 S4 S5 ಆ್ಯಂಡ್ S6 ಈಚ್ ಪೆಗ್ಗಲ್ಲೂ ಕೂಡ ಸ್ಟಾಫ್ನ ಇಟ್ಟು ಸ್ಟಾಫ್ ಇಂಟರ್ಸೆಪ್ಟ್ ಎಷ್ಟು ಬರುತ್ತೆ ಅಂತ ನಾವು ನೋಟ್ ಡೌನ್ ಮಾಡ್ಕೋಬೇಕು ಹಾಕ್ಕೊಂಡಾದ್ಮೇಲೆ ಫಾರ್ಮ್ ಸೈಮಲ್ಟೇನಿಯಸ್ ಇಕ್ವೇಷನ್ಸ್ ಯೂಸಿಂಗ್ ಡಿಸ್ಟೆನ್ಸ್ ಫಾರ್ಮುಲಾ Distance formula is D is equal to KS plus C. D is the distance, K is multiplying constant, S is the stop intercept and C is additive constant. So D1, D2, S1, S2 values na substitute maadidaga eradu simultaneous equations sigutte. ಈ 1 and 2 equations na solve maadidaga K1 and C1 value navu find out maadabodu. Hage ಸೆಕೆಂಡ್ ಸೆಟ್ ಆಫ್ ಅಬ್ಸರ್ವೇಷನ್ಸ್ನ ನಾವು ಕನ್ಸಿಡರ್ ಮಾಡಿ D3, D4 ವ್ಯಾಲ್ಯೂಸ್ S3, S4 ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಈಕ್ವೇಷನ್ 3 and 4 ಸೈಮಲ್ಟೇನಿಯಸ್ ಈಕ್ವೇಷನ್ಸ್ ಇರುತ್ತೆ
ಈಕ್ವೇಶನ್ಸ್ ನ ಕೂಡ ಸಾಲ್ವ್ ಮಾಡಿದಾಗ ಕೆ ಟು ಮತ್ತೆ ಸಿ ಟು ವ್ಯಾಲ್ಯೂ ನಮಗೆ ಸಿಗುತ್ತೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಸಿಮಿಲರ್ಲಿ ಫಾರ್ಮ್ ಅನದರ್ ಪೇರ್ ಆಫ್ ಸೈಮಲ್ಟೇನಿಯಸ್ ಈಕ್ವೇಶನ್ಸ್. ಬೇರೆ ಇನ್ನೊಂದು ಪೇರ್ ಸೈಮಲ್ಟೇನಿಯಸ್ ಈಕ್ವೇಶನ್ಸ್ ಇರುತ್ತೆ, ಸೊ ಅದು ಥರ್ಡ್ ಸೆಟ್ ಆಫ್ ಅಬ್ಸರ್ವೇಷನ್ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿ ಡಿ ಫೈವ್ ಅಂಡ್ ಡಿ ಸಿಕ್ಸ್, ಎಸ್ ಫೈವ್ ಎಸ್ ಸಿಕ್ಸ್ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಫೈವ್ ಆ್ಯಂಡ್ ಸಿಕ್ಸ್ ಸೈಮಲ್ಟೇನಿಯಸ್ ಈಕ್ವೇಷನ್ ಸಿಗುತ್ತೆ. ಆ ಈಕ್ವೇಷನ್ಸ್ನ ಸಾಲ್ವ್ ಮಾಡಿದರೆ ಕೆ ತ್ರೀ ಸಿ ತ್ರೀ ವ್ಯಾಲ್ಯೂ ಸಿಗುತ್ತೆ. ಹೀಗೆ ಕೆ ಒನ್ ಸಿ ಒನ್, ಕೆ ಟು ಸಿ ಟು, ಕೆ ತ್ರೀ ಸಿ ತ್ರೀ ವ್ಯಾಲ್ಯೂಸ್ ಎಲ್ಲ ಸಿಕ್ಕಾದ್ಮೇಲೆ ಮೀನ್ ವ್ಯಾಲ್ಯೂ ಆಫ್ ಕೆನ ನಾವು ಫೈಂಡ್ ಔಟ್ ಮಾಡಬೇಕು. ಮೀನ್ ವ್ಯಾಲ್ಯೂ ಆಫ್ ಕೆ ಫೈಂಡ್ ಔಟ್ ಮಾಡೋದು ಹೇಗೆ? ಕೆ ಒನ್ ಪ್ಲಸ್ ಕೆ ಟು ಪ್ಲಸ್ ಕೆ ತ್ರೀ ಡಿವೈಡೆಡ್ ಬೈ ತ್ರೀ. ಹಾಗೆ ಮೀನ್ ವ್ಯಾಲ್ಯೂ ಆಫ್ ಸಿ ಮಾಡುವಾಗ ಸಿ ಒನ್ ಸಿ ಟು ಸಿ ತ್ರೀ ಡಿವೈಡೆಡ್ ಬೈ ತ್ರೀ ಮಾಡಿದರೆ ಮೀನ್ ವ್ಯಾಲ್ಯೂ ಆಫ್ ಕೆ ಮತ್ತು ಮೀನ್ ವ್ಯಾಲ್ಯೂ ಆಫ್ ಸಿ ನಮಗೆ ಸಿಗುತ್ತೆ, ಅದು ಪ್ರಿಸೈಸ್ ವ್ಯಾಲ್ಯೂ ಆಗಿರುತ್ತೆ. ಟ್ಯಾಬ್ಲರ್ ಕಾಲಮ್ ಇದು, ಸೀರಿಯಲ್ ನಂಬರು, ನಾವು ಸಿಕ್ಸ್ ಪೆಗ್ಸ್ ತೊಗೊಂಡಿದ್ದೀವಿ. ಡಿಸ್ಟೆನ್ಸು ಈಚ್ ಪೆಗ್ಗು ಕೂಡ ಟ್ವೆಂಟಿ ಟ್ವೆಂಟಿ ಮೀಟರ್ ಡಿಸ್ಟೆನ್ಸಲ್ಲಿದೆ, ಸೊ ಟೋಟಲಿ ಸಿಕ್ಸ್ ಪೆಗ್ಗಿಗೆ ಒನ್ ಟ್ವೆಂಟಿ ಮೀಟರ್ ಡಿಸ್ಟೆನ್ಸ್ ಬರುತ್ತೆ. ಆ್ಯಂಡ್ ಸ್ಟೇಡಿಯಾ ಹೇರ್ ರೀಡಿಂಗ್ಸ್ ತೊಗೋಬೇಕು, ಟಾಪ್ ಹೇರ್ ರೀಡಿಂಗ್, ಮಿಡ್ಲ್ ರೀಡಿಂಗ್, ಬಾಟಮ್ ಹೇರ್ ರೀಡಿಂಗ್. ಸ್ಟಾಪ್ ಇಂಟರ್ಸೆಪ್ಟ್ ಒಬ್ಟೈನ್ ಮಾಡ್ಕೋಬೇಕು. ಅದು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂದರೆ ಟಾಪ್ ಹೇರ್ ರೀಡಿಂಗ್ ಮೈನಸ್ ಬಾಟಮ್ ಹೇರ್ ರೀಡಿಂಗ್ ಮಾಡಿದರೆ ಸ್ಟಾಪ್ ಇಂಟರ್ಸೆಪ್ಟ್ ಸಿಗುತ್ತೆ. ವ್ಯಾಲ್ಯೂ ಆಫ್ ಕೆ ಫೈಂಡ್ ಔಟ್ ಮಾಡಬೇಕು, ವ್ಯಾಲ್ಯೂ ಆಫ್ ಸಿ, ಹಾಗೆ ರಿಮಾರ್ಕ್ಸ್. ಸೊ ಮೀನ್ ವ್ಯಾಲ್ಯೂ ಆಫ್ ಕೆ ಫೈಂಡ್ ಔಟ್ ಮಾಡಲಿಕ್ಕೆ ಕೆ ಒನ್ ಪ್ಲಸ್ ಕೆ ಟು ಪ್ಲಸ್ ಕೆ ತ್ರೀ ಡಿವೈಡೆಡ್ ಬೈ ತ್ರೀ. ಮೀನ್ ವ್ಯಾಲ್ಯೂ ಆಫ್ ಸಿ ಈಕ್ವಲ್ಸ್ ಸಿ ಒನ್ ಸಿ ಟು ಪ್ಲಸ್ ಸಿ ತ್ರೀ ಡಿವೈಡೆಡ್ ಬೈ ತ್ರೀ. ಸೊ ಕ್ಯಾಲ್ಕುಲೇಷನ್ಸ್ ಮಾಡೋದು ಹಿಂಗೆ ನೋಡೋಣ. ಫಸ್ಟ್ ಸೈಮಲ್ಟೇನಿಯಸ್ ಈಕ್ವೇಷನ್ಸ್ ಫಸ್ಟ್ ಸೆಟ್ಟಲ್ಲಿ ನಮಗೆ ಡಿ ಒನ್ ಡಿ ಟು ಎಸ್ ಒನ್ ಎಸ್ ಟು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಒನ್ ಆ್ಯಂಡ್ ಟು ಈ ಎಬೋ ಈಕ್ವೇಷನ್ ಸಿಕ್ಕಿದೆ. ಈಕ್ವೇಷನ್ಸ್ನ ನಾವು ಸಾಲ್ವ್ ಮಾಡಿದಾಗ ಈ ಸ್ಟೆಪ್ಸ್ನ ನಾವು ಫಾಲೋ ಮಾಡಬೇಕು. ಇಲ್ಲಿರೋಂಥ ಸ್ಟೆಪ್ಸ್ನ ನಾವು ಫಾಲೋ ಮಾಡಿದರೆ ನಮಗೆ ಕೆ ಒನ್ ವ್ಯಾಲ್ಯೂ ಸಿಗುತ್ತೆ. ಸೊ ಕೆ ಒನ್ ಇಸ್ ಈಕ್ವಲ್ ಟು ಡಿ ಟು ಮೈನಸ್ ಡಿ ಒನ್ ಡಿವೈಡೆಡ್ ಬೈ ಎಸ್ ಟು ಮೈನಸ್ ಎಸ್ ಒನ್. ಈ ಸಿಕ್ಕಿರೋಂಥ ಕೆ ಒನ್ ವ್ಯಾಲ್ಯೂನ ಈಕ್ವೇಷನ್ ಒನ್ನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ವ್ಯಾಲ್ಯೂ ಆಫ್ ಸಿ ಒನ್ ನಮಗೆ ಸಿಗುತ್ತೆ. ಹಾಗೆ ಸೆಕೆಂಡ್ ಸೆಟ್ ಆಫ್ ಅಬ್ಸರ್ವೇಷನ್ಸ್ನ ಕನ್ಸಿಡರ್ ಮಾಡಿ ಡಿ ತ್ರೀ ಡಿ ಫೋರ್ ಎಸ್ ತ್ರೀ ಎಸ್ ಫೋರ್ ವ್ಯಾಲ್ಯೂಸ್ನ ನಾವು ಸಿಂಪ್ಲಿಫೈ ಮಾಡಿದರೆ ಈಕ್ವೇಷನ್ ಕೆ ಟು ಸಿಕ್ವೇಷನ್ ಸಿಗುತ್ತೆ. ಸೊ ಕೆ ಟು ಇಸ್ ಈಕ್ವಲ್ ಟು ಡಿ ಫೋರ್ ಮೈನಸ್ ಡಿ ತ್ರೀ ಎಸ್ ಫೋರ್ ಮೈನಸ್ ಎಸ್ ತ್ರೀ. ಈಕ್ವೇಷನ್ಸ್ನ ನಾವು ಸಿಂಪ್ಲಿಫೈ ಮಾಡಿದ್ದಾದಮೇಲೆ ಕೆ ಟು ವ್ಯಾಲ್ಯೂನ ಅಪ್ಡೇಟ್ ಮಾಡ್ಕೋಬೇಕು. ಸೊ ಕೆ ಟು ವ್ಯಾಲ್ಯೂ ಸಿಕ್ಕಿದ್ದಾದಮೇಲೆ ಅದನ್ನು ಈಕ್ವೇಷನ್ ತ್ರೀಯಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ಸಿ ಟು ವ್ಯಾಲ್ಯೂ ಸಿಗುತ್ತೆ. ಸೊ ಸಿಮಿಲರ್ಲಿ ಥರ್ಡ್ ಸೆಟ್ ಆಫ್ ಈಕ್ವೇಷನ್ನ ಕೂಡ ಹಾಗೆ ಸಾಲ್ವ್ ಮಾಡಬೇಕು. ಎಲ್ಲ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ದಾದಮೇಲೆ ಕೆ ತ್ರೀಗೆ ಒಂದು ಈಕ್ವೇಷನ್ ಸಿಗುತ್ತೆ. ಆ ಕೆ ತ್ರೀ ವ್ಯಾಲ್ಯೂನ ನಾವು ಈಕ್ವೇಷನ್ ಫೈವಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ವ್ಯಾಲ್ಯೂ ಆಫ್ ಸಿ ತ್ರೀ ಸಿಗುತ್ತೆ. ಸೊ ಮೀನ್ ವ್ಯಾಲ್ಯೂ ಆಫ್ ಕೆ ಹಾಗೆ ಮೀನ್ ವ್ಯಾಲ್ಯೂ ಆಫ್ ಸಿನ ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಫೈಂಡ್ ಔಟ್ ಮಾಡ್ಬೋದು. ಫೈಂಡ್ ಔಟ್ ಮಾಡಿದ್ದಾದಮೇಲೆ ಬಂದಿರೋಂಥ ವ್ಯಾಲ್ಯೂ ಕೆ ಸಿನ ರಿಸಲ್ಟಲ್ಲಿ ನಾವು ಎಂಟ್ರಿ ಮಾಡಬೇಕು. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆರ್ ಹಿಯರ್. ದೀಸ್ ಆರ್ ಸಮ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ರಿಗಾರ್ಡಿಂಗ್ ದಿಸ್ ಎಕ್ಸ್ಪೆರಿಮೆಂಟ್. ಸೊ ಎಕ್ಸಾಂಪಲ್ ಫಾರ್ ದ ಎಕ್ಸ್ಪೆರಿಮೆಂಟ್, ಈ ಎಕ್ಸ್ಪೆರಿಮೆಂಟ್ನ ಫೀಲ್ಡಲ್ಲಿ ಕಂಡಕ್ಟ್ ಮಾಡಬೇಕು. ಸೊ ಕಂಡಕ್ಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಪ್ರೊಸೀಜರ್ ನಮಗೆ ಗೊತ್ತಿದೆ, ಆ ಪ್ರೊಸೀಜರ್ನ ಅಡಾಪ್ಟ್ ಮಾಡ್ಕೊಂಡಾದ್ಮೇಲೆ ಈ ಎಕ್ಸ್ಪೆರಿಮೆಂಟ್ನ ನಾವು ಫೀಲ್ಡಲ್ಲಿ ಕಂಡಕ್ಟ್ ಮಾಡಿದ್ದೀವಿ. ಸೊ ಫೀಲ್ಡಲ್ಲಿ ಕಂಡಕ್ಟ್ ಮಾಡಿದ್ದಾದ್ಮೇಲೆ ನಮಗೆ ಈ ಥರ ರೀಡಿಂಗ್ ಸಿಕ್ಕಿದೆ. ರೀಡಿಂಗ್ಸ್ನೆಲ್ಲ ನಾವು ಟ್ಯಾಬ್ಲರ್ ಕಾಲಮಲ್ಲಿ ಎಂಟ್ರಿ ಮಾಡಿದ್ದೀವಿ. ಟಾಪ್ ಹೇರ್, ಮಿಡ್ಲ್ ಹೇರ್, ಬಾಟಮ್, ಸ್ಟಾಫ್ ಇಂಟರ್ಸೆಪ್ಟ್ ಫೈಂಡ್ ಔಟ್ ಮಾಡಿ ಟಾಪ್ ಹೇರ್ ರೀಡಿಂಗ್ ಮೈನಸ್ ಬಾಟಮ್ ಹೇರ್ ರೀಡಿಂಗ್ ಮಾಡಿದರೆ ಸ್ಟಾಫ್ ಇಂಟರ್ಸೆಪ್ಟ್ ಸಿಗುತ್ತೆ. ಹಾಗೆ ಕೆ ಒನ್ ಕೆ ಟು ಕೆ ತ್ರೀ ಸಿ ಒನ್ ಸಿ ಟು ಸಿ ತ್ರೀ ವ್ಯಾಲ್ಯೂಸ್ ನಮಗೆ ಸಿಕ್ಕಿದೆ. ಸೊ ಇದೆಲ್ಲ ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿರುವಂಥ ವ್ಯಾಲ್ಯೂಸು. ಸೊ ಈಗ ಕ್ಯಾಲ್ಕುಲೇಷನ್ ಸ್ಟೆಪ್ಸ್ ನೋಡೋಣ. ಎಸ್ ಒನ್ ಫೈಂಡ್ ಔಟ್ ಮಾಡೋಕ್ಕೆ ಹೇಳಿದ್ದೀನಿ, ಟಾಪ್ ಹೇರ್ ರೀಡಿಂಗ್ ಮೈನಸ್ ಬಾಟಮ್ ಹೇರ್ ರೀಡಿಂಗ್ ಮಾಡಿದರೆ ನಮಗೆ ಸ್ಟಾಫ್ ಇಂಟರ್ಸೆಪ್ಟ್ ಸಿಗುತ್ತೆ. ಹಾಗೆ ಡಿಸ್ಟೆನ್ಸ್ ನಾವು ನೋಟ್ ಮಾಡ್ಕೊಂಡಿರ್ತೀವಿ, ಟ್ವೆಂಟಿ ಫೋರ್ಟಿ ಸಿಕ್ಸ್ಟಿ ಏಯ್ಟಿ ಹಂಡ್ರೆಡ್ ಒನ್ ಟ್ವೆಂಟಿ ಮೀಟರ್ಗೆ ಡಿಸ್ಟೆನ್ಸ್ ರೆಸ್ಪೆಕ್ಟೆಡ್ ರೆಸ್ಪೆಕ್ಟಿವ್ ಡಿಸ್ಟೆನ್ಸ್ಗೆ ಸ್ಟಾಫ್ ಇಂಟರ್ಸೆಪ್ಟ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕು.
ನೆಕ್ಸ್ಟ್ ಫರ್ದರ್ ಕ್ಯಾಲ್ಕುಲೇಷನ್ ಸ್ಟೆಪ್ ನೋಡಿದ್ರೆ ಆಲ್ರೆಡಿ ಹೇಳ್ದಾಗೆ ಡಿ ಇಸ್ ಈಕ್ವಲ್ ಟು ಕೆ ಎಸ್ ಪ್ಲಸ್ ಸಿ, ಅದು ಟ್ಯಾಕಿಯೋಮೆಟ್ರಿದು ಡಿಸ್ಟೆನ್ಸ್ ಫಾರ್ಮುಲಾ. ಆ ಡಿಸ್ಟೆನ್ಸ್ ಫಾರ್ಮುಲಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಟಿ ಒನ್ ಡಿ ಟು ಕೆ ಎಸ್ ಒನ್ ಎಸ್ ಟು ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ, ಈಕ್ವೇಷನ್ ಒನ್ ಆ್ಯಂಡ್ ಟು ನಮಗೆ ಸಿಕ್ಕಿದೆ. ಕೆಳಗಡೆ ನೋಡಿ ಈಕ್ವೇಷನ್ಸ್ ಒನ್ ಆ್ಯಂಡ್ ಟು ವ್ಯಾಲ್ಯೂಸ್ ಇದೆ. ಸೊ ಅದನ್ನು ನಾವು ಹೀಗೆ ಸಿಂಪ್ಲಿಫೈ ಮಾಡಬೇಕು. ಈಕ್ವೇಷನ್ ಒನ್ ಈಕ್ವೇಷನ್ ಟೂ ಇಂದ ಸಬ್ಸ್ಟ್ರಾಕ್ಟ್ ಮಾಡಿದಾಗ ಹೀಗೆ ನಮಗೆ ಸ್ಟೆಪ್ಸ್ ಸಿಗುತ್ತೆ. ಸೊ ಕೆ ಒನ್ ವ್ಯಾಲ್ಯೂ ನಮಗೆ 100 ಸಿಕ್ಕಿದೆ. ಈ 100 ವ್ಯಾಲ್ಯೂನ ಈಕ್ವೇಷನ್ ಒನ್ನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ಸಿ ಒನ್ ವ್ಯಾಲ್ಯೂ ಸಿಗುತ್ತೆ. ಸೊ ಹಿಯರ್ ದ ಸಿ ಒನ್ ಈಸ್ 0, ಕೆ ಒನ್ ಈಸ್ 100 ಆ್ಯಂಡ್ ಸಿ ಒನ್ ಈಸ್ 0. ಸೊ ಹಾಗೆ ಸೆಕೆಂಡ್ ಸೆಟ್ ಆಫ್ ಅಬ್ಸರ್ವೇಷನ್ನ ಕನ್ಸಿಡರ್ ಮಾಡಿ ವ್ಯಾಲ್ಯೂಸ್ನ ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಈಕ್ವೇಷನ್ನಲ್ಲಿ ಸಿಂಪ್ಲಿಫೈ ಮಾಡಿದಾಗ ಬಂದಿರುವಂಥ ಈಕ್ವೇಷನ್ನು. ಈ ಈಕ್ವೇಷನ್ನಲ್ಲಿ ವ್ಯಾಲ್ಯೂಸ್ನ ನಾವು ಸಬ್ಸ್ಟಿಟ್ಯೂಟ್ ಮಾಡಿದರೆ ಡಿ ತ್ರೀ ಡಿ ಫೋರ್ ಎಸ್ ತ್ರೀ ಎಸ್ ಫೋರ್ ಈಕ್ವೇಷನ್ನ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಕೆ ಟು ನಮಗೆ 100 ಬಂದಿದೆ. ಹಾಗೆ ಸಿ ಟು ವ್ಯಾಲ್ಯೂನ ನಾವು ಫೈಂಡ್ ಔಟ್ ಮಾಡಿದ್ದೀವಿ, ದಟ್ ಈಸ್ ಸಿ ಟು ಇಸ್ ಈಕ್ವಲ್ ಟು 0. ಸಿಮಿಲರ್ಲಿ ಥರ್ಡ್ ಸೆಟ್ ಆಫ್ ಅಬ್ಸರ್ವೇಷನ್ನ ಕನ್ಸಿಡರ್ ಮಾಡಿ ಸಿಂಪ್ಲಿಫೈ ಮಾಡಿದಾಗ ನಮಗೆ ಕೆ ತ್ರೀ ವ್ಯಾಲ್ಯೂ ಸಿಕ್ಕಿದೆ. ಆ ಕೆ ತ್ರೀ ಈಕ್ವೇಷನ್ನಲ್ಲಿ ವ್ಯಾಲ್ಯೂಸ್ನ ನಾವು ಸಬ್ಸ್ಟಿಟ್ಯೂಟ್ ಮಾಡಿದರೆ ಕೆ ತ್ರೀ ವ್ಯಾಲ್ಯೂ 100 ಆ್ಯಂಡ್ ಸಿ ತ್ರೀ ವ್ಯಾಲ್ಯೂ 0 ಬಂದಿದೆ. ಸೊ ಇದನ್ನು ನಾವು ಏನು ಮಾಡಬೇಕು, ಫೈನಲ್ ಆಗಿ ಮೀನ್ ಫೈಂಡ್ ಔಟ್ ಮಾಡಬೇಕು. ಸೊ ಕೆ ಒನ್ 100 ಬಂದಿತ್ತು, ಕೆ ಟು 100 ಬಂದಿತ್ತು, ಕೆ ತ್ರೀ ಕೂಡ 100 ಬಂದಿತ್ತು. ಸೊ ಅದನ್ನು ನಾವಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಸಬ್ಸ್ಟಿಟ್ಯೂಟ್ ಮಾಡಿದ್ದಾದಮೇಲೆ ಮೀನ್ ವ್ಯಾಲ್ಯೂ ಆಫ್ ಕೆ 100 ಬಂದಿದೆ. ಹಾಗೆ ಸಿ ವ್ಯಾಲ್ಯೂ ಕೂಡ ಫೈಂಡ್ ಔಟ್ ಮಾಡಬೇಕು. ಸಿ ಒನ್ ಸಿ ಟು ಸಿ ತ್ರೀ ಈಚ್ ಕೇಸಸ್ಸಲ್ಲಿ ವ್ಯಾಲ್ಯೂ ನಮಗೆ 0 ಬಂದಿತ್ತು. ಸೊ 0 ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ, ನಮ್ಗೆ ಆಲ್ರೆಡಿ ಅದು 0 ಸಿಗುತ್ತೆ. ಸೊ ಇದನ್ನು ಬಂದಿರೋಂಥ ವ್ಯಾಲ್ಯೂನ ನಾವು ರಿಸಲ್ಟ್ ಕಾಲಮಲ್ಲಿ ಎಂಟ್ರಿ ಮಾಡಬೇಕು. ಮಲ್ಟಿಪ್ಲೈಯಿಂಗ್ ಕಾನ್ಸ್ಟೆಂಟ್ ಕೆ ಈಸ್ 100, ಸಿ ಅಡಿಟಿವ್ ಕಾನ್ಸ್ಟೆಂಟ್ ಸಿ ಇಸ್ ಈಕ್ವಲ್ ಟು 0. ಯೂಶ್ವಲಿ ಟ್ಯಾಕಿಯೋಮೀಟರಲ್ಲಿ ಕೆ ಇಸ್ ಈಕ್ವಲ್ ಟು 100, ಸಿ ಇಸ್ ಈಕ್ವಲ್ ಟು 0 ಅಂತ ನಾವು ಅದನ್ನು ರೀಡಿಂಗ್ನ ಯೂಶ್ವಲಿ ಇಟ್ ಈಸ್ ಮೇಡ್ ಟು ಕೆ ಇಸ್ ಈಕ್ವಲ್ ಟು 100, ಸಿ ಇಸ್ ಈಕ್ವಲ್ ಟು 0. ಥ್ಯಾಂಕ್ ಯು.